ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿನ ಬುಡಕಟ್ಟು ಕುಣಬಿಗಳು ಬಣ್ಣದ ಹೋಳಿ ಆಡುವುದಿಲ್ಲ. ಬದಲು ಅವರ ಸಂಪ್ರದಾಯದಂತೆ ಭಲೆ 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 ಸೇಬೈ ಎಂಬ ಅವರದೇ ಆದ ಮಂತ್ರ ಹಾಡುತ್ತಾ ಮೈಗೆ ಸೇಡಿ ಮಣ್ಣು ಬಡಿದು ಹೂವು, ಶೃಂಗಾರ ಮತ್ತು ನೀಗುಂಡೆ ಗಿಡದ ಎಲೆಯ ಮೇಲೆ ಸೆಗಣಿ ಕೈಯಲ್ಲಿ ಹಿಡಿದು ಹಾಡುತ್ತಾ ಕುಣಿಯುತ್ತಾ ವಿಶಿಷ್ಟ ರೀತಿಯಲ್ಲಿ ಬಣ್ಣದ ಹೋಳಿ ಆಚರಿಸುತ್ತಾರೆ. ಕುಣಬಿಗಳಲ್ಲಿ ದುಲ್ಲಪ್ಪ ಅಂದರೆ ಬಣ್ಣದ ಹೋಳಿ. ಯಾವ ಕುಣಬಿ ಗ್ರಾಮಗಳಲ್ಲಿ ದುಲ್ಲಪ್ಪ ಇರುತ್ತದೆ ಅವರು ಬಣ್ಣದ ಹೋಳಿ ಆಡುವುದಿಲ್ಲ. ಆಡಲೂಬಾರದು ಎಂಬ ನಿಯಮ ಕುಣಬಿಗಳಲ್ಲಿ ಅನಾದಿ ಕಾಲದಿಂದಲೂ ಇದೆ. ಕುಣಬಿಗಳಲ್ಲಿ ದುಲ್ಲಪ್ಪ ಇದು ಸಾಂಪ್ರದಾಯಿಕ ಹಬ್ಬ. ಹೋಳಿ ಹಬ್ಬ ಆದ 3ನೇ ದಿನ ಆಡಲಾಗುತ್ತದೆ. ದುಲ್ಲಪ್ಪ ಹೆಸರಿನ ಮರ ಕಾಡಿನ ರಾಯ್ ಅಂದರೆ ದೇವರ ಕಾಡು ಅಥವಾ ದೇವರ ಜಾಗದ ಮೇಲೆ ಇರುತ್ತದೆ. ಇದರ ಕೆಂಪು ಹೂವು ಮೊದಲ ದಿನ ಸಂಗ್ರಹಿಸಿ ಮಾಲೆ ಮಾಡಲಾಗುತ್ತದೆ. ದುಲ್ಲಪ್ಪ ಆಡುವವರು ಮೈಗೆ ಸೇಡಿ ಮಣ್ಣು ಸವರಿದುಕೊಂಡು ಮುಖಕ್ಕೆ ಕಪ್ಪು ಬಣ್ಣದ ಮೀಸೆಯನ್ನ ತೆಗೆದು ತಲೆಗೆ ಟವೆಲ್ ಕಟ್ಟಿ ಮೊದಲ ದಿನ ತಂದ ದುಲ್ಲಪ್ಪ ಹೂವಿನ ಮಾಲೆ ಹಾಕಲಾಗುತ್ತದೆ. ಸೊಂಟದ ಸುತ್ತ ನೀಗುಂಡೆ ಗಿಡದ ಎಲೆ ಸುತ್ತಲಾಗುತ್ತದೆ. ಕೈಯಲ್ಲಿ ನೀಗುಂಡೆ ಗಿಡದ ಎಲೆಯ ಮೇಲೆ ಸಗಣಿ ತೆಗೆದುಕೊಂಡು ಮೊದಲ ಹೋಳಿ ಕಂಬದ ಸುತ್ತ ಸುತ್ತಿ ನಂತರ ಸಿದ್ಧನಾಥ ದೇವರ ಸುತ್ತ, ಭೂಯಿತ ದೇವರ ಸುತ್ತ, ಕುಲದೇವರ ಅಂಗಳದಲ್ಲಿ ಇರುವ ತುಳಸಿ ಕಟ್ಟೆಯ ಸುತ್ತ ಭಲೆ ಭಲೆ ಸೇಬೈ ಎಂದು ಕುಣಿಯಲಾಗುತ್ತದೆ. ದುಲ್ಲಪ್ಪ ತಂಡದ ಸದಸ್ಯರು ಕೈಯಲ್ಲಿ ಇರುವ ಸಗಣಿಯನ್ನ ಬೇರೆಯವರ ಮೇಲೆ ಎಸೆದು ದುಲ್ಲಪ್ಪ ಆಡಲಾಗುತ್ತದೆ. ನಂತರ ದೂರದ ಹಳ್ಳಕ್ಕೆ ಹೋಗಿ ಸ್ನಾನ ಮಾಡಿಕೊಂಡು ನಂತರ ಬೆಂಕಿ ಹಾಕಿ ಅದರ ಮೇಲೆ ಹಾರಿ ನಂತರ ದೇವರ ಜಯ ಘೋಷಗಳನ್ನ ಮೊಳಗಿಸುತ್ತಾ ಮನೆಗೆ ಬರುತ್ತಾರೆ. ಮನೆಯಲ್ಲಿ ಯಾರಾದರೂ ಅನಾರೋಗ್ಯಗೊಂಡವರು, ಸಣ್ಣ ಮಕ್ಕಳು ಆರಾಮ ಇಲ್ಲದಿದ್ದರೂ ದುಲ್ಲಪ್ಪ ಮಾಂಡನಲ್ಲಿ ಹಾಕಲಾಗುತ್ತದೆ. ಮಾರನೆಯ ವರ್ಷ ದೇವರಿಗೆ ಕಾಯಿ ರೂಪದಲ್ಲಿ ಹರಕೆ ನೀಡಲಾಗುತ್ತದೆ. ಬೇರೆ ಬೇರೆ ಗ್ರಾಮಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ದುಲ್ಲಪ್ಪ ಆಡಲಾಗುತ್ತದೆ. ತೆಲೋಲಿ, ಕರಾಟೋಳಿ, ಜೋಯಿಡಾ, ಕುಂಡಲ, ಕಾರಂಸಿಗಳ, ಕುಮಾಂಗಳ ಸೇರಿದಂತೆ ದುಲ್ಲಪ್ಪ ಆಡಲಾಗುತ್ತದೆ. ಬುಡಕಟ್ಟು ಕುಣಬಿಗಳ ಸಂಸ್ಕೃತಿಯ ಭಾಗವಾಗಿದೆ. ಯಾವುದೇ ಬುಡಕಟ್ಟುಗಳು ಆಧುನಿಕತೆಗೆ ಮಾರಿ ಹೋಗದೆ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಹಬ್ಬಗಳ ಆಚರಣೆ ಮಾಡುವುದರಿಂದ ಸಮಾಜಕ್ಕೆ ಮಾದರಿಯಾಗಿವೆ. ವರದಿ ಹರೀಶ್ ಮಧುರೆಡ್ಡಿ, NKS TV 4.